ಒಂದು ಕಡೆ ವೈದ್ಯರು ಸಾವನ್ನಪ್ಪತಾ ಇದ್ದಾರೆ, ಅವರ ಕುಟುಂಬಸ್ಥರು ಸಾವನ್ನಪ್ಪತಾ ಇದ್ದಾರೆ, ಸ್ವತಃ ವೈದ್ಯರಾಗಿದ್ರೂ ಕೂಡ ಏನು ಮಾಡದಕ್ಕಾಗದಂತಹ ಪರಿಸ್ಥಿತಿ. ಆದರೆ ಮತ್ತೊಂದು ಕಡೆ ಕಿಮ್ಸ್ ವೈದ್ಯರ ವಿರುದ್ಧ ಪ್ರಹ್ಲಾದ್ ಜೋಶಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸಭೆಯಲ್ಲೇ ಕಿಮ್ಸ್ ವೈದ್ಯರ ವಿರುದ್ಧ ಬಹಿರಂಗ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಕಾರಣ ಕೂಡ ಇದೆ ಅದಕ್ಕೆ. ಸಭೆಯಲ್ಲಿ ಬಹಿರಂಗ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಿಮ್ಸ್ ವೈದ್ಯರಿಗೆ ಕೇಂದ್ರ ಸಚಿವ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಕೋವಿಡ್ ವೇಳೆ ಕಿಮ್ಸ್ಗೆ ಆಗಮಿಸಿ ಕೆಲಸ ಮಾಡ್ತಾ ಇಲ್ಲ ವೈದ್ಯರು, ಹಾಜರಿ ಹಾಕಿ ಖಾಸಗಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡೋದಕ್ಕೆ ಹೋಗ್ತಾರಂತೆ. ನೋಡಿ, ಇಂತಹ ವೈದ್ಯರು ಕೂಡ ಇದ್ದಾರೆ. ಕಿಮ್ಸ್ ವೈದ್ಯರಿಗೆ ಕೇಂದ್ರ ಸಚಿವರು ಒಂದು ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಕಿಮ್ಸ್ಗೆ ಆಗಮಿಸಿ ಕೆಲಸ ಮಾಡದ ವೈದ್ಯರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಹಾಜರಿ ಹಾಕಿ ಖಾಸಗಿ ಆಸ್ಪತ್ರೆಗಳಿಗೆ ತೆರಳುವಂತಹ ವೈದ್ಯರನ್ನ ಅಮಾನತು ಮಾಡಿ ಅಂತ ಹೇಳಿದ್ದಾರೆ. ಪ್ರತಿ ತಿಂಗಳು 3 ಲಕ್ಷ ರೂಪಾಯಿ ವೇತನ ಪಡೆದರೂ ಕೂಡ ಕರ್ತವ್ಯ ನಿಷ್ಠೆ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಲಾಗ್ತಾ ಇದೆ. ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯಲ್ಲಿ 960 ವೈದ್ಯರಿದ್ದರೂ ಕೂಡ ಕೆಲಸ ಮಾಡ್ತಾ ಇಲ್ಲ ವೈದ್ಯರು. ಕಿಮ್ಸ್ ನಿರ್ದೇಶಕ ರಾಮಲಿಂಗಪ್ಪ ಅಂತರಾಜ್ನಿಗೆ ಕೇಂದ್ರ ಸಚಿವರು ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಆಸ್ಪತ್ರೆಯಲ್ಲಿ ಸಕಲ ವ್ಯವಸ್ಥೆ ಇದ್ದರೂ ಕೂಡ ಕರ್ತವ್ಯಕ್ಕೆ ಮಾತ್ರ ಸರಿಯಾಗಿ ಬರ್ತಾ ಇಲ್ಲ ವೈದ್ಯರು. ಕಿಮ್ಸ್ ವೈದ್ಯರ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಬಹಳ ಚೆನ್ನಾಗಿ ಕೆಲಸ ನೀವು ಒಬ್ಬರೇ ಮಾಡಿದ್ರಲ್ಲ, ನೀವು ಬೇರೆಯವ್ರ ಕಡೆ ಕೆಲಸ ಮಾಡಿದ್ರಿ, ಎಲ್ಲರಿಗೂ ಕೋವಿಡ್ ಇದಕ್ಕೆ ಹೋಗಬೇಕಂತೀರಿ. 3 ಲಕ್ಷ ಟ್ಯಾಬ್ಲೆಟ್ ತಗೊಂಡು ನಮ್ಮ ಬೆಳಿಗ್ಗೆ ಪ್ರಹ್ಲಾದ್ ಜೋಶಿ ಅವರ ಮಾತು. 3 ಲಕ್ಷ ಅಲ್ಲ, ಲಕ್ಷ ಲಕ್ಷ ಸಂಬಳ ಕೊಡ್ಲಾಗ್ತಾ ಇದೆ. ಸರ್ಕಾರದಿಂದ ಸಂಬಳ ಕೊಡ್ತಿದ್ದಾರೆ, ಆದ್ರೆ ಸರ್ಕಾರಿ ಆಸ್ಪತ್ರೆಗೆ ಬರುವಂತಹವ್ರನ್ನ, ಕಿಮ್ಸ್ ಆಸ್ಪತ್ರೆಗೆ ಬರುವಂತಹ ಸಾರ್ವಜನಿಕರನ್ನ ನೋಡೋದಕ್ಕಾಗೋದಿಲ್ಲ. ಸರ್ಕಾರಿ ಸಂಬಳ ಬೇಕು ಇವರಿಗೆ, ಆದ್ರೆ ರೋಗಿಗಳನ್ನ ಟ್ರೀಟ್ ಮಾಡೋದಕ್ಕಾಗೋದಿಲ್ಲ. ಇವ್ರು ಹೋಗಿ ಕುತ್ಕೊಳ್ಳೋದು ಖಾಸಗಿ ಆಸ್ಪತ್ರೆಗೆ, ಇವರ ಪ್ರೈವೇಟ್ ಕ್ಲಿನಿಕ್ಗಳಿಗೆ, ಖಾಸಗಿ ಆಸ್ಪತ್ರೆಗೆ ಹೋಗಿ ಕೆಲಸ ಮಾಡ್ತಾರೆ. ಏನಿದು, ಏನ್ ಮಾಡ್ತಾ ಇದ್ದಾರೆ? ಅಂಥವ್ರ ವಿರುದ್ಧ ಆದಷ್ಟು ಕೂಡಲೇ ಕ್ರಮ ತೆಗೆದುಕೊಳ್ಬೇಕು. ಸುಮ್ಮನೆ ಕ್ರಮ ತೆಗೆದುಕೊಂಡು ಬಿಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಡೋದಲ್ಲ. ಅಂತಹ ವೈದ್ಯರು ಯಾರಿದಾರೋ ಅವರನ್ನ ಹುಡುಕಿ ಕ್ರಮ ತೆಗೆದುಕೊಳ್ಳುವಂತಹ ಕೆಲಸ ಆಗಬೇಕು ಆದಷ್ಟು ಬೇಗ. ಇಲ್ಲದೇ ಇದ್ರೆ, ಬಿಸಿ ಮುಟ್ಟಿಸದೆ ಇದ್ರೆ ಇಂತಹ ವೈದ್ಯರು ಕೂಡ ಇದ್ದಾರೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ವೈದ್ಯರು ಎಲ್ಲರೂ ಕೂಡ ಇದ್ದಾರೆ, ಯಾಕಂದ್ರೆ ನಾವು ವೈದ್ಯೋ ನಾರಾಯಣೋ ಹರಿ ಅಂತೀವಿ. ಸಮಯಕ್ಕೆ ಸರಿಯಾಗಿ ಅಲ್ಲಿ ವೈದ್ಯರೇ ಇಲ್ಲ ಅಂತಂದ್ರೆ ಏನ್ ಮಾಡೋದು? ವೈದ್ಯರ ನೇಮಕ ಮಾಡಿದ್ದಾರೆ, ಅವ್ರಿಗೆ ಸ್ಯಾಲ್ರಿ ಕೊಡ್ಲಾಗುತ್ತೆ. ಆದ್ರೆ ರೋಗಿಗಳು ಬಂದಂತಹ ಸಂದರ್ಭದಲ್ಲಿ ರೋಗಿಗಳನ್ನ ಟ್ರೀಟ್ ಮಾಡೋದಕ್ಕೆ ವೈದ್ಯರೇ ಇಲ್ಲ. ಖಾಸಗಿ ಆಸ್ಪತ್ರೆಗೆ ಹೋದ್ರೆ ಮಾತ್ರ ಸಾಲು ಸಾಲು ವೈದ್ಯರು ಸಿಗ್ತಾರೆ ನಿಮಗೆ. ಯಾಕೆ ಅಂತಂದ್ರೆ ಪ್ರೈವೇಟ್ ಹಾಸ್ಪಿಟಲ್, ಅದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರ್ಕಾರದಿಂದ ನೇಮಕ ಆಗಿದ್ರೂ ಕೂಡ ಕೆಲಸ ಮಾಡೋದಕ್ಕೆ ಹಿಂದೂ ಮುಂದೆ ನೋಡ್ತಾರೆ. ಬಂದು ಅಟೆಂಡೆನ್ಸ್ ಹಾಕ್ಬಿಟ್ಟು ಇವರು ಖಾಸಗಿ ಆಸ್ಪತ್ರೆಗೆ ಹೋಗಿ ಕೆಲಸ ಮಾಡ್ತಾರಂತೆ. ಅಂಥವರ ವಿರುದ್ಧ ಇವತ್ತು ಹರಿಹಾಯ್ದಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು. ಕಿಮ್ಸ್ ವೈದ್ಯರಿಗೆ ಕೇಂದ್ರ ಸಚಿವರು ಒಂದು ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಹಾಜರಿ ಹಾಕಿ ಹೋದ್ರೋ ನೀವು ಅಮಾನತಾಗ್ತೀರಿ ಅನ್ನುವಂತಹ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಕಿಮ್ಸ್ ವೈದ್ಯರ ವಿರುದ್ಧ ಹರಿಹಾಯ್ದಿದ್ದಾರೆ. ಏನ್ ಕ್ರಮ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಒಂದಷ್ಟು ಜನ ಇರ್ತಾರೆ, ಲಿಸ್ಟ್ ಬಂದಿರುತ್ತೆ ಅವ್ರಿಗೆ, ಯಾರ್ಯಾರು ಏನು ಎತ್ತ ಅಂತ. ಅಂತವ್ರು ಒಂದಷ್ಟು ಜನದ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು, ಆವಾಗ ಎಲ್ಲ ಸರಿ ಹೋಗುತ್ತೆ. ಈ ಕುರಿತು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯಲ್ಲಪ್ಪ, ಈಗ ನಾವು ಇಂತಹ ಸನ್ನಿವೇಶದಲ್ಲಿ ಈಗ ಫ್ರಂಟ್ ಲೈನ್ ವಾರಿಯರ್ಸ್ ಅಂತ ಅಂತೀವಿ, ಇಂತಹ ವಾರಿಯರ್ಸ್ಗಳೇ ತಮ್ಮ ಖಾಸಗಿ ವಿಚಾರಕ್ಕೆ ಅಥವಾ ಖಾಸಗಿ ಸಂಸ್ಥೆಗಳನ್ನು ಬೆಳೆಸೋದಕ್ಕೆ ಮಾತ್ರ ಮುಂದಾದರೆ ಸರ್ಕಾರಿ ಆಸ್ಪತ್ರೆಗಳ ಕಥೆಯೇನು? ಅಲ್ಲಿ ಬರುವಂತಹ ರೋಗಿಗಳ ಕಥೆಯೇನು? ಸರ್ಕಾರಿ ದುಡ್ಡು ತಿನ್ನೋದು, ಆದರೆ ಮನೆಗೆ ಹೋಗೋದು ಅಥವಾ ಅವರ ಖಾಸಗಿ ಆಸ್ಪತ್ರೆಗೆ ದುಡಿಯೋದು ಏನು ಕತೆ? ಇವ್ರ ವಿರುದ್ಧ ಕ್ರಮ ಆಗಬೇಕು, ಕೇವಲ ಎಚ್ಚರಿಕೆ ಕೊಟ್ಟರೆ ಸಾಲೋದಿಲ್ಲ. ನಿಜ ಶಿಲ್ಪ, ಯಾಕಂದ್ರೆ ಉತ್ತರ ಕರ್ನಾಟಕ ದೊಡ್ಡ ಆಸ್ಪತ್ರೆ ಬಡವರ ಸಂಜೀವಿನಿ ಅಂತೇಳಿ ನಾವು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆನ ಕರಿತೀವಿ. ಆದ್ರೆ ಇಲ್ಲಿ ಎಲ್ಲೂ ಸಿಗಲಂತಹ ಏನು ನುರಿತ ತಜ್ಞರು ಸಹಿತ ನಮ್ಗೆ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆ ಸಿಗ್ತಾರೆ. ಅದರಲ್ಲಿ ಸಹಿತ ಇಲ್ಲಿ ಒಬ್ರು ಇಬ್ರು ಅಲ್ಲ, ಕಿಮ್ಸ್ ಅಲ್ಲಿ ನಮ್ಗೆ ವೈದ್ಯರು ಸಿಗೋದು 960 ವೈದ್ಯರು ಏನು ಕಿಮ್ಸ್ ಆಸ್ಪತ್ರೆಯಲ್ಲಿ ಈಗಾಗಲೇ ಅಂದ್ರೆ ಕೆಲಸ ಮಾಡ್ತಾರೆ. ಆದ್ರೆ ಇಲ್ಲಿ ಅಂತಂದ್ರೆ
ಕೋವಿಡ್ ಡ್ಯೂಟಿಗೆ ಬರೋರು ಬೆರಳಣಿಕೆ ಅಷ್ಟು ಮಾತ್ರ. ಯಾಕಂದ್ರೆ ಒಂದು ಕಡೆ ಇದನ್ನ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆ ಅಂತಂದ್ರೆ ದೊಡ್ಡ ಆಸ್ಪತ್ರೆ ಇರೋದ್ರಿಂದ ಈಗಾಗಲೇ ಅಂದ್ರೆ 1200 ಬೆಡ್ ಅಂದ್ರೆ 1200 ಬೆಡ್ಗಳ ಒಂದು ಕೋವಿಡ್ ಸೆಂಟರ್ ಅಂತಂದ್ರೆ ಐಸೋಲೇಷನ್ ರೂಮ್ಗಳು ಮತ್ತು ಕೋವಿಡ್ ಸೆಂಟರ್ ಗಳಂತಾಗಿ ಒಂದ್ ಕಡೆ ಅಂತ ನಿರ್ಮಾಣ ಮಾಡಲಾಗಿದೆ. ಇನ್ನೊಂದು ಕಡೆ ಅಂತಂದ್ರೆ ಉತ್ತರ ಕರ್ನಾಟಕದ ದೊಡ್ಡ ಆಸ್ಪತ್ರೆ ಈ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆನೇ ಇರೋದ್ರಿಂದ ಬ್ಲಾಕ್ ಫಂಗಸ್ಗಾಗಿ ಅಂದ್ರೆ ಬ್ಲಾಕ್ ಫಂಗಸ್ಗೆ ಹೆಚ್ಚಿನ ಒಳ್ಳೆಯ ಚಿಕಿತ್ಸೆ ಕೊಡಬೇಕು ಅಂತೇಳಿ ಇದೇ ಒಂದು ಕಿಮ್ಸ್ ಆಸ್ಪತ್ರೆನ ಇವತ್ತು ಪ್ರಾದೇಶಿಕ ಒಂದು ಆಸ್ಪತ್ರೆ ಅಂತೂ ಸಹಿತ ಈಗಾಗಲೇ ಅಂತಾರೆ ಸರ್ಕಾರ ಒಂದ್ ಕಡೆ ಘೋಷಣೆ ಮಾಡಿದೆ. ಆದ್ರೆ ಸರ್ಕಾರ ಘೋಷಣೆ ಮಾಡಿದೆ, ಆದ್ರೆ ಇಲ್ಲಿ ಕೆಲಸ ಮಾಡೋರು ಯಾರು ಅಂದ್ರೆ ಕಿಮ್ಸ್ ನ ವೈದ್ಯರು. ಆದ್ರೆ ಇವತ್ತು ಕಿಮ್ಸ್ ನ ವೈದ್ಯರು ಇಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ ಅಂದ್ರೆ ಬೆಳಿಗ್ಗೆ 9 ಗಂಟೆಗೆ ಬರ್ತಾರೆ, 9 ಗಂಟೆಗೆ ಬಂದು ಇಲ್ಲಿ ಹಜರಿ ಹಾಕಿ ಮಾತ್ರ ಅವ್ರದೇ ಏನು ಸಂಸ್ಥೆ ಆದಂತಹ ಏನು ಯಾರು ಉಳಿದಿದ್ರೆ ಅವರು ಬೇರೆ ಬೇರೆ ಕಡೆ ಅಂತಂದ್ರೆ ಖಾಸಗಿ ಆಸ್ಪತ್ರೆಗಳನ್ನ ಹೊಂದಿದ್ರೆ ಆ ಆಸ್ಪತ್ರೆಗಳಿಗೆ ಹೋಗಿ ಅಲ್ಲಿ ತಮ್ಮ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಅಂತಂದ್ರೆ ಇಲ್ಲಿನ ವೈದ್ಯರು ಕೊಡ್ತಾರೆ. ಈ ಸಂಬಂಧಪಟ್ಟಂಗೆ ಈಗಾಗಲತ್ತಾರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಇಲ್ಲಿರುವಂತಹ ಏನು ಕಿಮ್ಸ್ ನಿರ್ದೇಶಕ ಡಾಕ್ಟರ್ ರಾಮಲಿಂಗಪ್ಪ ಅಂಟರ್ತಾನೆ ಅವರಿಗೆ ಒಂದು ಕೊಡಕ್ ಏನು ಎಚ್ಚರಿಕೆ ನೀಡಿದ್ದಾರೆ. ಯಾರು ಏನು ಕರ್ತವ್ಯಕ್ಕೆ ಹಾಜರಾಗುವುದಿಲ್ಲ ಅವರ ಮೇಲೆ ನೀವು ಅಂತಂದ್ರೆ ಈ ಒಂದು ಅವ್ರ ಮೇಲೆ ಎಲ್ಲ ರೀತಿಯಾಗಿ ಕ್ರಮ ಕೈಗೊಳ್ಬೇಕು, ಒಂದ್ ವೇಳೆ ಏನು ಕ್ರಮ ಕೈಗೊಳ್ಳಿದ್ರೆ ಅವ್ರನ್ನ ಕೆಲಸ ತೆಗೆದು ಹಾಕಿ ಅಂತ ಅನ್ನೋ ಮಟ್ಟಿಗೂ ಸಹಿತ ಇವತ್ತು ಪ್ರಹ್ಲಾದ್ ಜೋಶಿ ಅವರು ಇಲ್ಲಿ ಕಿಮ್ಸ್ ನಿರ್ದೇಶಕರಿಗೆ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಯಾಕಂದ್ರೆ ಒಂದು ಕಡೆ 960 ಜನ ವೈದ್ಯರು ಅದರಲ್ಲಿ ಸಹಿತ ನುರಿತ ವೈದ್ಯರು ಕಿಮ್ಸ್ ಆಸ್ಪತ್ರೆಯಲ್ಲಿದ್ದಾರೆ. ಈಗಾಗಲೇ ಅಂದ್ರೆ 1000 ಜನರು ಕೋವಿಡ್ ಅಂದ್ರೆ ಕೋವಿಡ್ ಸೋಂಕಿತರಿಗೆ ಆಗಲೇ ಅಂತಾರೆ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಆದ್ರೆ ಇಲ್ಲಿ ನಾವು ಲೆಕ್ಕ ಹಾಕಿದಾಗ ಒಬ್ಬರು ರೋಗಿಗೆ ಒಬ್ಬ ವೈದ್ಯರನ್ನ ಲೆಕ್ಕ ಹಾಕಿದಾಗ ಸಹಿತ ಇಲ್ಲಿ ಪ್ರತಿಯೊಬ್ಬರು ಸಹಿತ ಅಂದ್ರೆ ಪ್ರತಿಯೊಬ್ಬರಿಗೂ ಇಲ್ಲಿ ಸೋಂಕಿತರಿಗೂ ಒಬ್ಬ ಅಂದ್ರೆ ಒಬ್ಬ ರೋಗಿಗೆ ಒಬ್ಬ ವೈದ್ಯನಂತೆ ಇಲ್ಲಿ ಕಿಮ್ಸ್ ಆಸ್ಪತ್ರೆ ಸಿಗ್ತಾರೆ. ಆದ್ರೆ ಇಲ್ಲಿ ಕಿಮ್ಸ್ ನಲ್ಲಿ ಕೆಲಸ ಮಾಡಲಿಕ್ಕೆ ವೈದ್ಯರು ಸಿಗೋದು ಕೇವಲ ಬೆರಳಣಿಕೆಯಷ್ಟು ಮಾತ್ರ. ಯಾಕಂದ್ರೆ ಪ್ರತಿ ತಿಂಗಳಲ್ಲಿ ಒಬ್ಬ ವೈದ್ಯ ಇವತ್ತು 3 ಲಕ್ಷ ವೇತನ ತೆಗೆದುಕೊಳ್ತಾರೆ, ವೇತನ ತೆಗೆದುಕೊಳ್ಳಿಕ್ಕಷ್ಟೇ ಇವರು ಅಂತಂದ್ರೆ ಹಾಜರಿ ಹಾಕ್ತಾರೆ, ಮತ್ತೆ ಅವ್ರದೇ ಆದಂತಹ ಖಾಸಗಿ ಆಸ್ಪತ್ರೆಗೆ ಹೋಗ್ತಾರೆ. ಹೀಗಾಗಿ ಇವರ ವಿರುದ್ಧ ನೀವೇನಾದ್ರೂ ಡಾಕ್ಟರ್ ರಾಮಲಿಂಗಪ್ಪ ಅಂತದನ್ನ ಕಿಮ್ಸ್ ನಿರ್ದೇಶಕರು ನೀವೇನಾದ್ರೂ ಕಡಕ್ಕೆ ಎತ್ತಿರ್ಕಂದ್ರೆ ಇವರ ವಿರುದ್ಧ ನೀವು ಸರಿಯಾದ ಕ್ರಮ ತೆಗೆದುಕೊಳ್ಳದೆ ಇದ್ರೆ ಇವ್ರನ್ನ ಕೆಲಸ ತೆಗೆದುಹಾಕ್ಬೇಕು. ಇಲ್ಲಿ ಬಡವರಿಗೆ, ಯಾಕಂದ್ರೆ ಕಿಮ್ಸ್ ಆಸ್ಪತ್ರೆ ಅಂದ್ರೆ ಇಲ್ಲಿ ಬಡವರ ಸಂಜೀವಿನಿ ಅಂತ ಏನ್ ಕರಿತೀವಿ, ಈ ಒಂದು ಬಡವರಿಗೆ ಇಲ್ಲಿ ಬಡವರು ಬರ್ತಾರೆ ಅವರೆಲ್ಲರಿಗೂ ಸಹಿತ ಸರಿಯಾದ ಚಿಕಿತ್ಸೆ ಕೊಡ್ಬೇಕಾದ್ರೆ ಇಲ್ಲಿ ವೈದ್ಯರು ಏನು 960 ವೈದ್ಯರು ಏನಿದ್ದಾರೆ ಇಲ್ಲಿ ನಾಳೆಯಿಂದನೇ ಕೆಲಸಕ್ಕೆ ಸರಿಯಾಗಿ ಬರಬೇಕು. ಒಂದ್ ವೇಳೆ ಅವರು ಕೆಲಸಕ್ಕೆ ಬರದೇ ಇದ್ರೆ ಅವರು ಬರೋದನ್ನೇ ಬೇಡ ಅನ್ನೋದು ಇಲ್ಲಿ ಪ್ರಹ್ಲಾದ್ ಜೋಶಿ ಅವರು ಒಂದು ಎಚ್ಚರಿಕೆ ನೀಡಿದ್ದಾರೆ. ಶಿಲ್ಪ, ಈಗ ಸಸ್ಪೆಂಡ್ ಮಾಡ್ತೀವಿ ಈ ರೀತಿಯಾಗಿ ಮಾಡೋರ ವಿರುದ್ಧ ಅಂತ ಬಾಯಿ ಮಾತಿಗೆ ಹೇಳಿದ್ರೆ ಸಾಲದು, ಒಂದೋ ಎರಡೋ ಪ್ರಕರಣಗಳು ಆಗಬೇಕು, ಆಗ ಉಳಿದಂತಹ ವೈದ್ಯರಿಗೂ ಒಂದು ಸೀರಿಯಸ್ನೆಸ್ ಬರುತ್ತೆ. ಇಂತಹ ಸನ್ನಿವೇಶದಲ್ಲಿ ರೋಗಿಗಳನ್ನ ಕಾಪಾಡುವಂತಹ ದೇವರು ಅಂತಾನೆ ನೋಡ್ತಾರೆ ರೋಗಿಗಳು. ಇಂತಹ ಸನ್ನಿವೇಶದಲ್ಲಿ ಅವ್ರನ್ನ ನೋಡ್ಕೊಳ್ಳುವಂಥವ್ರನ್ನ, ಅವರ ಒಂದು ಆರೋಗ್ಯ ಕೂಡ ರಿಸ್ಕ್ನಲ್ಲಿ ಇರುತ್ತೆ. ಬಟ್ ಕೆಲಸ ಮಾಡ್ಬೇಕಲ್ವಾ, ಸಂಬಳ ತಗೊಂಡು ಕೆಲಸನೇ ಮಾಡಲಿಲ್ಲ ಅಂತಂದ್ರೆ ಹೆಂಗೆ? ಈಗ ಕಿಮ್ಸ್ ಅಧೀಕ್ಷಕರಿಗೆ ಒಂದು ಖಡಕ್ ಸೂಚನೆ ಕೊಡ್ತಾರೆ, ಅವ್ರು ಏನು ಉತ್ತರ ಕೊಟ್ರು ಈ ಸಂದರ್ಭದಲ್ಲಿ ಅಂತ ರಾಮಲಿಂಗಪ್ಪ ಅವರು. ಶಿಲ್ಪ, ಇಲ್ಲಿತ್ತಂದ್ರೆ ನಾವು ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯನ್ನು ನೋಡಿದಾಗ ಇಲ್ಲಿ ಅಂತಂದ್ರೆ ಕೊರೋನಾ ವಾರಿಯರ್ಸ್ ಅಂದ್ಬಿಟ್ಟಂಗೆ, ಆದ್ರೆ ಕೊರೋನಾ ವಾರಿಯರ್ ಅಂತ ಕರಿತೀವಿ. ಇಲ್ಲಿ ನುರಿತ ತಜ್ಞರು 960, ಒಂದು ಕಡೆ ಅಂತಂದ್ರೆ ಕಿಮ್ಸ್ ಆಸ್ಪತ್ರೆಯಲ್ಲಿ ಸಾಕಷ್ಟು ದೊಡ್ಡ ಆಸ್ಪತ್ರೆ ಇದೆ, ಎಲ್ಲಿ ಇಲ್ಲದಂತಹ ಎಕ್ವಿಪ್ಮೆಂಟ್ಸ್ ಗಳು ಸಹಿತ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯಲ್ಲಿ ಸಿಗ್ತವೆ. ಹೀಗಾಗಿ ಇವತ್ತು ಅಂದ್ರೆ ಬ್ಲಾಕ್ ಫಂಗಸ್ ಅಂತ ಚಿಕಿತ್ಸೆ ಸಹಿತ ಇವತ್ತು ಹುಬ್ಬಳ್ಳಿ ಕಿಮ್ಸ್ ನ ಆಸ್ಪತ್ರೆಯಲ್ಲಿ ಸಿಗ್ತಾ ಇದೆ. ಒಂದು ಕಡೆ ಇವತ್ತು ಅಂದ್ರೆ 90ಕ್ಕೂ ಹೆಚ್ಚು ರೋಗಿಗಳು ಬ್ಲಾಕ್ ಫಂಗಸ್, ಆದ್ರೆ ಒಂದು ಕಡೆ ಚಿತ್ರದುರ್ಗ, ತುಮಕೂರು ಈ ಕಡೆ ಭಾಗದಿಂದ ಉತ್ತರ ಕರ್ನಾಟಕ ಭಾಗದಿಂದ ಪ್ರತಿಯೊಂದು ಮೂಲೆ ಮೂಲೆ ಸಹಿತ ಬ್ಲಾಕ್ ಫಂಗಸ್ಗೆ ಚಿಕಿತ್ಸೆಗೆ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಗೆ ಬರ್ತಾರೆ. ಆದ್ರೆ ಇವತ್ತು ವೈದ್ಯರೇ ಇಲ್ಲದೆ ಚಿಕಿತ್ಸೆ ಹೇಗೆ ಕೊಡಬೇಕು ಅನ್ನೋದು ಒಂದು ಕಡೆ. ಆದ್ರೆ ಇನ್ನೊಂದು ಕಡೆ ಅಂದ್ರೆ ಡಾಕ್ಟರ್ ರಾಮಲಿಂಗಪ್ಪ ಅಂಟರ್ತಾನೆ ಅವ್ರು ಹೇಳ್ತಾರೆ, ಈಗಾಗಲೇ ಅಂತಂದ್ರೆ ನಾವೆಲ್ಲರಿಗೂ ಏನು ನೋಟಿಸ್ ಅನ್ನ ಕೊಡ್ತೀನಿ, ಯಾರು 960 ವೈದ್ಯರು ಏನಿದ್ದಾರೆ ಯಾರು ಸರಿಯಾಗಿ ಡ್ಯೂಟಿಗೆ ಬರೋದಿಲ್ಲ ಅಂದ್ರೆ ಇಲ್ಲಿ ಅಂತಂದ್ರೆ ಹಾಜರಿ ಆಗ್ತಾರೆ, ತಮ್ಮ ಖಾಸಗಿ ಆಸ್ಪತ್ರೆಗೆ ಹೋಗ್ತಾರೆ, ಅವ್ರಿಗೆ ನಾನು ಎಲ್ಲರಿಗೂ ಸಹಿತ ನೋಟಿಸ್ ಕೊಡ್ತೀನಿ. ಒಂದ್ ವೇಳೆ ನೋಟಿಸ್ ಗೆ ಅವರೇನು ಎಚ್ಚರಗೊಳಿದ್ರೆ ಅವ್ರನ್ನ ಸಸ್ಪೆಂಡ್ ಸಹ ಮಾಡ್ತೀನಿ ಅಂತ ಹೇಳಿ ಪ್ರಹ್ಲಾದ್ ಜೋಶಿ ಅವರಿಗೆ ಒಂದ್ ಕಡೆ ಭರವಸೆ ಕೊಟ್ಟಿದ್ದಾರೆ. ಶಿಲ್ಪ, ಓಕೆ, ಧನ್ಯವಾದ ಎಲ್ಲಪ್ಪ ಡೀಟೇಲ್ಸ್ಗಾಗಿ.